ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬರ್ರಿ ಇವತ್ತು ನಾನು ಕಾಫ್ಗೆ ಒಂದು ಬೆಸ್ಟ್ ಹೋಮ್ ರೆಮಿಡಿ ತೊಗೊಂಬಂದಿನಿ. ಇದು ಒಂದು 200% ವರ್ಕ್ ಆಕೈತ್ರಿ. ಅಷ್ಟು ಮಸ್ತಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿರಿ. ಇಲ್ಲೇ ನೋಡಿರಿ, ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೆ ನಾನು ಒಂದು ಸ್ವಲ್ಪ ತುಳಸಿ ಸೊಪ್ಪು ಮತ್ತು ಇಲ್ಲೇ ಒಂದು 1/4 ಟೀ ಸ್ಪೂನ್ ಅರಿಶಿನ, ಒಂದು 2 ಎಸಳು ನೀವು ಗಾರ್ಲಿಕ್ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕುಟ್ಕೊಂಡು ಆ ಕುದಿಯೋ ನೀರಿಗೆ ಹಾಕಬೇಕು. ನಂತರ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನೋಡ್ರಿ, ಇದು ಸ್ವಲ್ಪ ನೀರು ಒಂದು ಸ್ವಲ್ಪ ಇದು ಕಾಲು ಭಾಗದಷ್ಟು ಒಂದು ಸ್ವಲ್ಪ ರೆಡ್ಯೂಸ್ ಆಗಬೇಕು. ಅದು ಕುದ್ದು ಅದರ ಅಂಶ ಎಲ್ಲ ಬಿಟ್ಕೋಬೇಕು. ಸೊ ನೀವು ಅದಾದ ನಂತರ ಇದನ್ನು ಸೋಸ್ಕೊಂಡು ಒಂದು ದಿನಕ್ಕೆ ಇದನ್ನು ಒಂದು 2 ಸತಿ ಕುಡಿದ್ರೆ ಸಾಕು. ನಿಮ್ಗೆ ಕಾಫ್ ಚೆನ್ನಾಗಿ ರಿಲೀಫ್ ಆಗುತ್ತೆ. ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್. ಒಂದು ಸತಿ ಟ್ರೈ ಮಾಡಿ ನನಗೆ ರಿಸಲ್ಟ್ ಹೇಳ್ರಿ. ಥ್ಯಾಂಕ್ ಯು.